गुड मॉर्निंग स्टूडेंट्स, वेलकम बैक टू योर जनरल नॉलेज क्लास. सो यू मस्ट बी सरप्राइज्ड, राइट? दिस मैम इज हैंडलिंग इंग्लिश एंड इवन शी इज हैंडलिंग जीके. यस, सो आई विल बी हैंडलिंग इंग्लिश एज वेल एज जीके. ओके, सो आई हैव इंट्रोड्यूस्ड माई सेल्फ एंड द इंग्लिश क्लास, राइट स्टूडेंट्स? यू रिमेंबर मी, राइट? ओके चिल्ड्रेन, and hope you all are fine and safe at home. So by doing and learning new things and enjoying lot. You're enjoying in a home? No, some are telling yes, because you have cousins or neighbors to play, so you'll be enjoying. Others might not be having, and others will spend their online classes or holidays like this pandemic year in their grandma's house, right? Everyone loves grandparents. Yes, hope children. So you have the subject, that is topic. Subject is general knowledge and the topic I'll be telling you. So what is general knowledge? Tell me this first thing. General knowledge andre yenu? So why we should study general knowledge? Yaake navu kalibekappa antandre, it is very important. Navu suttamutla agontaha ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ ಜನರಲ್ ನಾಲೆಜಲ್ಲಿ, ಅಲ್ವಾ? ನಾನು ಹೇಳ್ತಾನೆ ಇದ್ದೆ ನಿಮಗೆಲ್ಲರಿಗೂ, ಏನಪ್ಪ ಅಂತಂದರೆ ಈ ಜನರಲ್ ನಾಲೆಜ್ಗೂ ಮತ್ತು ಬೇರೆ ಸಬ್ಜೆಕ್ಟ್ಗಳಿಗೂ ಸುಮಾರು ವ್ಯತ್ಯಾಸ ಇದೆ. ಸಬ್ಜೆಕ್ಟ್ಗಳಲ್ಲಿ ಬರೀ ನಾವು ಪಾಠ ಕೇಳ್ತೀವಿ, ಕತೆ ಓದ್ತೀವಿ, ಇಲ್ಲ ಪೊಯಮ್ ಓದ್ತೀವಿ, ಬಿಟ್ಟರೆ ಬೇರೇನೂ ತಿಳ್ಕೊಳಕ್ಕಾಗೋದಿಲ್ಲ. ವೆರಾಜ್ ಇನ್ ಜನರಲ್ ನಾಲೆಜ್ ಯು ಸ್ಟಡಿ ಆಲ್ ದ ಥಿಂಗ್ಸ್ ಆಲ್ ಓವರ್ ದ ವರ್ಲ್ಡ್. You will come to know what is happening and what not is happening, right? ನಮ್ಮ ಸುತ್ತಮುತ್ತ ಆಗ್ತಿರುವಂತಹ ಸುಮಾರು ವಿಚಾರಗಳನ್ನು ನಾವು ತಿಳ್ಕೋತೀವಿ. ಸೊ ಯು ಶುಡ್ ಕಲ್ಟಿವೇಟ್ ದ ಹ್ಯಾಬಿಟ್ ಆಫ್ ರೀಡಿಂಗ್ ನ್ಯೂಸ್ ಪೇಪರ್ಸ್ ಅರ್ಲಿ ಇನ್ ದ ಮಾರ್ನಿಂಗ್, ರೈಟ್? ವೆನ್ ಯು ಗೆಟ್ ಅಪ್, ಓಕೆ, ಯು ಹ್ಯಾವ್ ಸೋ ಮಚ್ ಆಫ್ ಲಾಟ್ ಟೈಮ್, ರೈಟ್? ಯು ಹ್ಯಾವ್ ಲಾಟ್ಸ್ ಆಫ್ ಟೈಮ್. ಯು ಆರ್ ನಾಟ್ ಸಪೋಸ್ ಟು ಕಮ್ ಟು ದ ಸ್ಕೂಲ್ ನೌ, ಓಕೆ, ಆರ್ ಯು ಆರ್ ನಾಟ್ ಸಪೋಸ್ ಟು ಡೂ ಹೌಸ್ ವರ್ಕ್. ಎವ್ರಿಥಿಂಗ್ ವಿಲ್ ಬಿ ಡನ್. So before getting up, everything will be done for you by your mother, right? So your work is to do what? To get up early in the morning and fresh up yourself, have breakfast and then attend the online classes. So before that, you have lots of time. So you have to cultivate the habit of reading newspapers. Newspaper ಓದೋದ್ರಿಂದಲೇ ಸುಮಾರು ವಿಚಾರಗಳು ನಮಗೆ ತಿಳ್ಕೊತಾ ಹೋಗ್ತೀವಿ. So that is why we have to read the subject, that is general knowledge, alva, which is very important, right? So children, in this I am going to teach you nearly 15 to 14 topics. So let me tell you what are the topics. The first one you have, say ma. Second, fruit salad. Third, come let us play. Fourth, dance. Fifth, story land. Sixth, color, what color do you choose? So ಹಿಂಗೆ ಹೇಳಿದ ತಕ್ಷಣ ನಿಮ್ಗೆಲ್ಲರಿಗೂ ನೆನಪಾಗತ್ತಲ್ವಾ, ಇದೆಲ್ಲೋ ಕೇಳಿದ್ದಂಗೆ ಇದೆಯಲ್ಲ ಅಂಥೇಳಿ ನಾವು ಆಟ ಆಡ್ತಿದ್ವಿ. ವೆನ್ ಯು ಗ್ರೋ ಅಪ್, ಓಕೆ, ಯು ವಿಲ್ ರಿಮೆಂಬರ್ ದಿಸ್ ಆಲ್ ದ ಥಿಂಗ್ಸ್ ಅಂಡ್ ಸ್ಟಾರ್ಟ್ ಲಾಫಿಂಗ್ ಬೈ ಯರ್ ಸೆಲ್ಫ್. ಏ, ಹಿಂಗೆಲ್ಲ ಆಡ್ತಿದ್ವ ನಾವು, ಹಂಗೆ ಮಾಡ್ತಿದ್ವ ಅಂತ ಎಲ್ಲ ತಮಾಷೆ ಮಾಡಿಕೊಂಡು ನಿಮ್ಮ ಪಾಡಿ ನೀವು ನಗ್ಲಿಕ್ಕೆ ಶುರು ಮಾಡ್ತೀರಿ. ಅಂದ ಸೆವೆಂತ್ ಟಾಪಿಕ್ ಯು ಹ್ಯಾವ್ ಮೂವಿಂಗ್ ಅರೌಂಡ್. ಏಯ್ತ್, ಫ್ಲಾಸ್ ಫಾರ್ ಯು. 10th, it's a dog's world. 11th, the world around us. 12th, know your feathered friends. 13th, know your body. 14th, know your computer. So 15th, you have movies for you. So these are the nearly 15 topics you have. So these are the topics which you are going to learn in the general knowledge classes. Got it? So children, you have the first topic, that is, so you have the first topic. What do you have the first topic? Do you remember? I just read it now itself. That is, say ma, right? So this is the topic which you are going to learn. The first topic, okay, that is say ma. So what is this say ma? Say ma antandre na. So when you see, you are small kid now, right? So ಏನಾದರೂ ಬಿದ್ದಾಗ ಇಲ್ಲ ಏನಾದರೂ ಹಸುವಾದಾಗ
So whatever you want, what you will tell, or what is the first word which comes out of you? Do you remember which word? ಈಗ ಬಿದ್ದ ತಕ್ಷಣ ನಾವೇನಂತೀವಿ, ಅಯ್ಯೋ ಅಜ್ಜಿ, ಅಯ್ಯೋ ಅಪ್ಪ ಅಂತೀವ? ಇಲ್ಲ, ವಿ ವಿಲ್ ಟೆಲ್ ದಿ ಫಸ್ಟ್ ವರ್ಡ್ ಮಾ, ರೈಟ್? ಅಮ್ಮ ಅಂತ ಅಂತೀವಿ, ರೈಟ್? ಫಸ್ಟ್ ಬಿದ್ದ ತಕ್ಷಣ ಅಮ್ಮ ಅಂತೀವಿ, ಇಲ್ಲ ಯಾವುದಾದ್ರೂ ಏನಾದರೂ ನಮಗೆ ಬಡಿತಂದ್ರೂ ಅಮ್ಮ ಅಂತೀವಿ. ಸೊ ದ ವರ್ಡ್ ವಿಚ್ ವಿ ಫಸ್ಟ್ ಕಮ್ಸ್ ಔಟ್ ಫ್ರಮ್ ಅವರ್ ಮೌತ್ ಇಸ್ ಮದರ್, ದಟ್ ಈಸ್ ಅಮ್ಮ, ರೈಟ್? ಸೊ you can see here the pictures. This is very colorful, right? It's beautiful. So children, here you have the images, got it? So in the option A you have the images, you have to match here, okay? So idella yenu thai ankoli idaru magu ellide anta nam kandhidibekiga artha aita? You have to match to this. Okay, so draw lines to match mother and baby. So these all are the mothers and you have to match their babies. Do you got? See children, you have, what is this? What is this? You know that? What is that? See, you can see this image, right? ಈ ಇಮೇಜ್ಗೆ ಸೂಟ್ ಆಗುವಂತಹ ಆನ್ಸರ್ ಯಾವುದಿದೆ ಇಲ್ಲಿ? ಎಸ್, ಸೊ ಹಿಯರ್ ಇಟ್ ಈಸ್, ರೈಟ್? ಸೊ ದ ಫಸ್ಟ್ ಒನ್ ಈಸ್ ಹಿಯರ್, ಗಾಟ್ ಇಟ್? ಆ್ಯಂಡ್ ದ ಸೆಕೆಂಡ್ ಒನ್, ವಾಟ್ ಇಸ್ ದಿಸ್? ದಿಸ್ ಈಸ್ ಫ್ರಾಗ್ ಅಲ್ವಾ? ಸೊ ಇದ್ರ ಬೇಬಿ ಯಾವುದು? So, either baby bandhu, it is here. So, I have written the answers here, right? So, you are telling that you can see this and you are telling the answers, right? So, either baby bandhu, this is. Okay. And this. You can see the image. So, this answer is, you have here. And the fourth one is, yes, it's here, got it? And the fifth one is here. Fifth one ಎಲ್ಲರೂ ನೋಡ್ ತಕ್ಷಣ ಗೊತ್ತಾಗ್ಬಿಡುತ್ತೆ ಅಲ್ವಾ? ಅಲ್ವಾ, ಯಾಕಂದ್ರೆ ಕೋಳಿ ಅಲ್ವಾ? ಸೊ ಹೆನ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಇದೂ ಅಷ್ಟೇ, ಲಯನ್ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಈ ಫ್ರಾಗ್, ಟೋಡ್, ಸೊ ಈ ಏನಿದೆ ಇದು ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅಲ್ವಾ? ಸೊ ದೀಸ್, see, you can also draw line like this. See, you can take this from here, okay, the bottom you can see here, and draw line here, okay? You do one thing, take a scale and draw neatly. Don't take the pencil and draw like this, like free hand antivala. So free handle madbedi, aita take a scale and neatly draw this. And this is for here, this is for here, this is here, this is here, got it? So you have to draw very neatly. So these are the answers. So these are the mothers and these are the babies, got it? We can see it, right? So see, I'll be just writing here. First one, B is the answer. For second, you have A is the answer. And for third, you have E is the answer. And for fourth one, you have C. And fifth one, you have D, A, B, C, D, E. So these are the answers. So you have to match. So I have matched. First one ke B is the answer, second one ke A, third one ke E, fourth one ke C, and fifth one ke D. So these are the answers. Okay, you have to match it. Got it? So this is the first topic, say ma. Yes.
So we'll do one thing. We'll continue with the next topic, that is fruit salad. So you have the second topic is, this is the first one, and the second topic. So second topic is fruit salad. Children, tell me, you all like fruits to eat, right? Rather than vegetables, kids all prefer to eat only fruits, right? You like very much. So have you tasted fruit salad? What is a fruit salad is made up of? How do we prepare fruit salad? We will mix, combine all together the fruits, right? Like mango, apple, pineapple, everything will be mixed there, right? So if you eat the healthiest food, you'll be very, very healthy. Your health also will be very, very strong, and your body will keep your health very, very clean and good, right? You'll be in a good condition. Whereas you don't take sufficient food, vitamins, proteins, calciums, fibers, then what will happen? Your health will be disappointed. It will be collapsed, right? And you will be very, very sick. So you have to have apple a day, right? So there is a saying that an apple keeps a doctor away. ಅಂದರೆ ದಿನಕ್ಕೆ ಒಂದು ಆ್ಯಪಲ್ ತಿಂದ್ರೂ ಕೂಡ ನಮ್ಗೆ ಯಾವುದೇ ರೀತಿಯಾದಂತಹ ಕಾಯಿಲೆಗಳು ನಮ್ಮ ಹತ್ರ ಬರೋದಿಲ್ಲ ಅಂತ ಇದೆ. ಅದೊಂದು ಮಾತೇ ಇರ್ತದೆ ಹಂಗೆ ಅಲ್ವಾ? ಸೊ ಯು ಹ್ಯಾವ್ ಟು ಹ್ಯಾವ್ ಒನ್ ಆ್ಯಪಲ್ ಡೈಲಿ, ರೈಟ್? ಆ್ಯಂಡ್ ಯು ಹ್ಯಾವ್ ಟು ಡ್ರಿಂಕ್ ಮಿಲ್ಕ್, ಲಾಟ್ಸ್ ಆಫ್ ವಾಟರ್, ಲಾಟ್ಸ್ ಆಫ್ ವಾಟರ್. ಇಫ್ ಯು ಡ್ರಿಂಕ್, ಯುವರ್ ಹೆಲ್ತ್ ವಿಲ್ ಬಿ ವೆರಿ, ವೆರಿ ಸ್ಟ್ರಾಂಗ್. ರಿಹೈಡ್ರೇಷನ್ ಆಗಬೇಕಲ್ವಾ ಮಕ್ಕಳ? ಸೊ ಯು ಹ್ಯಾವ್ ಟು ಹ್ಯಾವ್ ವಾಟರ್ ಡೈಲಿ, ಓಕೆ? ಆ್ಯಂಡ್ ವೆಜಿಟೇಬಲ್ಸ್, ವೆಜಿಟೇಬಲ್ಸ್ ಟೀಚರ್ ನಮ್ಗೆ ಹೇಳಬೇಡ್ರಿಪ್ಪ, ನಮ್ಗೆ ವೆಜಿಟೇಬಲ್ಸ್ ಅಂದರೆ ಆಗೋದಿಲ್ಲ, ದಟ್ ಈಸ್ ನಾಟ್ ಅಲೌಡ್. ಫ್ರೂಟ್ಸ್ ಹೆಂಗೆ ಇಷ್ಟಪಟ್ಟು ತಿಂತೀವೋ, ಈವನ್ ಯು ಹ್ಯಾವ್ ಟು ಹ್ಯಾವ್ ವೆಜಿಟೇಬಲ್ಸ್, ವಿಚ್ ಈಸ್ ವೆರಿ, ವೆರಿ, ವೆರಿ ಗುಡ್ ಫಾರ್ ಯುವರ್ ಹೆಲ್ತ್, ರೈಟ್? ಸೊ ಚಿಲ್ಡ್ರೆನ್ಸ್, ಸೆಕೆಂಡ್ ಟಾಪಿಕ್ ವಿ ಆರ್ ಗೋಯಿಂಗ್ ಟು ಸೇ ಈಸ್ ಫ್ರೂಟ್ ಸಲಾಡ್. ಸೊ ಫ್ರೂಟ್ ಸಲಾಡ್ ಅಲ್ಲಿ ಏನಿದೆಯಪ್ಪ ಅಂತಂದರೆ, ಸಿ ಇಲ್ಲಿ ಎಲ್ಲ ಫ್ರೂಟ್ಸು ಕೊಟ್ಟಿದ್ದಾರೆ ಹಿಂಗೆ, ಆಯಿತಾ? ಸೊ ನಾವು ಈ ಫ್ರೂಟ್ಸ್ಗೆ ಯಾವ್ಯಾವ್ದು ಈ ಫ್ರೂಟ್ಸ್ ಇಲ್ಲಿ ಸ್ಲೈಸ್ ಎಲ್ಲ ಕಟ್ ಮಾಡಿದ್ದಾರೆ, ಇಲ್ಲಿ ಮಧ್ಯದಲ್ಲಿ ಫ್ರೂಟ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅದು ಫ್ರೂಟ್ಸ್ದು ಒಂದೊಂದು ಪೀಸ್ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದಾರೆ. ಸೊ ನಾವೇನು ಮಾಡಬೇಕಪ್ಪ ಅಂತಂದರೆ ಈಗ, ಸೊ ಅದು ಯಾವ ಫ್ರೂಟ್ ಅದು ಸ್ಲೈಸ್ ಇದು ಅಂತ ಕಂಡುಹಿಡಿಬೇಕು, ಓಕೆನಾ? ಸೊ ವಿಲ್ ಡೂ ಒನ್ ಥಿಂಗ್, ಐ ಹ್ಯಾವ್ ಡನ್ ದಿಸ್. ಸಿ ಯು ಕ್ಯಾನ್ ಸಿ ದಿಸ್, ರೈಟ್? ಸೊ ವಿಲ್ ಡೂ ಒನ್ ಥಿಂಗ್, ದಿಸ್ ಈಸ್, what is this? Can you all see this? What is this? That is jackfruit. So this is jackfruit. Which is this? So green color alli irutte, mele mullu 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 tara irutte. That mullu mullu tara irodilla, adra shape hang irutte, hing irutte alva, hing irutte, ಹಿಂಗೆಲ್ಲ ಇರುತ್ತೆ. ಅದು ಮೇಲೆ ಮೇಲೆ ಆ ಹಣ್ಣು ಮೇಲೇ ಹೆಂಗಿರುತ್ತೆ ಅಲ್ವಾ? ಸೊ ಯು ಕ್ಯಾನ್ ಸಿ ದಿಸ್ ಪಿಕ್ಚರ್, ರೈಟ್? ಸೊ ದಿಸ್ ಇಸ್ ಜಾಕ್ ಫ್ರೂಟ್. ಸೊ ಇದು ಯಾವ ಹಣ್ಣಿನ ಒಂದು ಪೀಸ್? ದಿಸ್ ಇಸ್ ದ ಫ್ರೂಟ್ ದಟ್ ಈಸ್ ಕಾಲ್ಡ್ ಜಾಕ್ ಫ್ರೂಟ್. ಸೊ ದಿಸ್ ಇಸ್ ದ ಪೀಸ್ ಆಫ್ ದಿಸ್ ಅಲ್ವಾ, ಇದ್ರ ಪೀಸ್ ಇದು. ಸೆಕೆಂಡ್ ಒನ್, ಯು ಕ್ಯಾನ್ ಸಿ ದಿಸ್ ಇಮೇಜ್ ಅಂಡ್ ಟೆಲ್ ದಿ ಆನ್ಸರ್. ಅರೆ ವಾ, ಯು ಹ್ಯಾವ್ ಫೌಂಡ್ ಇಟ್, ರೈಟ್? ಯೆಸ್, ದಟ್ ಈಸ್ ಆರೆಂಜ್. So you have here orange, right? Where do you have orange? You have orange here, yes? So this is orange. And the third one is your favorite one, is mango. You all will have mango, right? So this is the slice of mango, got it? And the next fruit is plum. Plum fruit. So this is the piece of this. So this is the piece of plum fruit. This is called as plum fruit. And this is guava. So guava, this is the piece of it. So guava dalli erdu thara ide makkala, ondu swalpa hannu aadaga enagutte adu olige reddish color alli irutte,
ಆಯ್ತಾ. ಸ್ವಲ್ಪ ಕಾಯಿ ಕಾಯಿ ಇದ್ದಾಗ ಏನಾಯ್ತಾ, ಯು ಕ್ಯಾನ್ ಫೈಂಡ್ ಇನ್ಸೈಡ್ ಓನ್ಲಿ ದಿಸ್ ವೈಟ್ ಇನ್ ಕಲರ್ ಆ್ಯಂಡ್ ಮಚ್ ಮೋರ್ ಸೇಜ್. ವೆರಾಸ್ ಇಫ್ ಇಟ್ ಈಸ್ ಸಿ ಹಣ್ಣಾಗಿದ್ರೂ ಕೂಡ ಯು ಕ್ಯಾನ್ ಸಿ ಇನ್ ದಿಸ್ ಕಲರ್ ಆಲ್ಸೋ ಇನ್ ವೈಟ್ ಕಲರ್ ಆಲ್ಸೋ. ಓಕೆ, ಸೊ ದಿಸ್ ಇಸ್ ದ ಫ್ರೂಟ್ ಗಾವಾ ಆ್ಯಂಡ್ ಇಟ್ ಈಸ್ ದ ಪೀಸ್ ಆಫ್ ಇಟ್. ದಿಸ್ ಇಸ್ ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು. ಯು ಕ್ಯಾನ್ ಸಿ ದಿಸ್ ರೈಟ್, ಇದು ನೋಡಿದ ತಕ್ಷಣ ಕ್ಲಿಯರಾಗಿ ಕಾಣ್ತಾ ಇದೆ, ಹಾಗಾಗಿ ಇದು ಗೊತ್ತಾಗ್ಬಿಡುತ್ತೆ ನಿಮಗೆ. ದಿಸ್ ಇಸ್ ದಿ ಪೀಸ್ ಆಫ್ ವಾಟರ್ ಮೆಲನ್ ಆ್ಯಂಡ್ ದಿಸ್ ಇಸ್ ಇದೇನಿದು ಹಣ್ಣ, ಇದು ಏನಿದಪ್ಪ, ವಾಟ್ ಇಸ್ ದಿಸ್, ಇದು ಏನಂತಾರಂದರೆ ಇದಕ್ಕೆ, ಇದು ಯಾವ ಪೀಸ್ ಅಂತಂದರೆ ಡ್ರ್ಯಾಗನ್ ಫ್ರೂಟ್ ಏನಂತಾರೆ, ಡ್ರ್ಯಾಗನ್ ಫ್ರೂಟ್ ಅಂತ ಕರೀತಾರೆ. ಸೊ ದಿಸ್ ಇಸ್ ದ ಪೀಸ್ ಆಫ್ ದಿಸ್, ಇದು ಡ್ರ್ಯಾಗನ್ ಫ್ರೂಟ್ ಪೀಸ್. ಆ್ಯಂಡ್ ಐ ಆಮ್ ಸಾರಿ, ಐ ಫಾರ್ಗಾಟ್ ಟು ಟೆಲ್ ಯು ದಿಸ್. ಸೊ ದಿಸ್ ಇಸ್ ವಾಟ್, ದಿಸ್ ಇಸ್ ಪ್ರೊಮೋಗ್ರಾನೇಟ್. ಸೊ ಇದು ದಾಳಿಂಬ್ರೆ ಹಣ್ಣು ಅಲ್ವಾ, ದಾಳಿಂಬ್ರೆ ಹಣ್ಣು ಅಂತೀವಿ. ಸೊ ದಿಸ್ ಇಸ್ ದಿ ಬೇಸ್ ಆಫ್ ಪ್ರೊಮೋಗ್ರಾನೇಟ್. ಸೊ ಸೊ ಟೆಲ್ ಮೀ ದ್ಯಾಟ್, ವಿಚ್ ಫ್ರೂಟ್ ಡೂ ಯು ಲೈಕ್ ಮೋಸ್ಟ್ ಥಿಂಗ್. ಸೊ ಐ ಕ್ಯಾಂಟ್ ರೈಟ್ ಡೌನ್ ದಿಸ್ ಹಿಯರ್ ಚಿಲ್ಡ್ರನ್, ವೆರಸ್ ಐ ಕ್ಯಾನ್ ಶೋ ಯು ದ ಇಮೇಜ್. ಓಕೆ, ಸೊ ಬಿಕಾಸ್ ಹಿಯರ್ ದೇರ್ ಇಸ್ ನೋ ಮಾರ್ಕ್ ಎ ಬಿ ಸಿ ಡಿ ಆಲ್ಸೋ, ಸೊ ಐ ಕ್ಯಾಂಟ್ ಟೆಲ್ ಯು. ಸಿ ಯು ಕ್ಯಾನ್ ಸಿ ದಿಸ್ ಇಮೇಜ್ ರೈಟ್, ಇಟ್ಸ್ ವೆರಿ ಕ್ಲಿಯರ್ ಟು ಯು ಆಲ್. ಸೊ ಯು ಹ್ಯಾವ್ ಟು ಡ್ರಾ ಲೈಕ್ ಹೌ ಐ ಹ್ಯಾವ್ ಡ್ರಾನ್ ಹಿಯರ್, ಆ್ಯಂಡ್ ಡೋಂಟ್ ಟೇಕ್ ದಿ ಪೆನ್ಸಿಲ್ ಆ್ಯಂಡ್ ಸ್ಟಾರ್ಟ್ ಸ್ಕ್ರ್ಯಾಚಿಂಗ್ ಆನ್ ಇಟ್ ಆರ್ ಸ್ಕ್ರಿಬಲಿಂಗ್, ನಥಿಂಗ್ ಶುಡ್ ಬಿ ಡನ್. ಓಕೆ, ಯು ಹ್ಯಾವ್ ಟು ಪ್ಲೀಸ್ ಮಾರ್ಕ್ ಲೈಕ್ ದಿಸ್ ಇಟ್ ಸೆಲ್ಫ್, ಇಟ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ದಟ್ ಯು ಶುಡ್ ನಾಟ್ ಮಾರ್ಕ್ ವಿತ್ ಅ ಪೆನ್ ಆಲ್ಸೋ. ಯು ಆರ್ ನಾಟ್ ಸಪೋಸ್ ಟು ಮಾರ್ಕ್ ವಿತ್ ಅ ಪೆನ್ ಇನ್ ಅ ಟೆಕ್ಸ್ಟ್ ಬುಕ್, ದಟ್ ಈಸ್ ವೆರಿ ಬ್ಯಾಡ್ ಹ್ಯಾಬಿಟ್, ಗಾಟ್ ಇಟ್. ಸೊ ಹಿಯರ್ ಸಿ ಯು ಕ್ಯಾನ್ ಸಿ ದಿಸ್ ಆ್ಯಂಡ್ ಯು ಹ್ಯಾವ್ ಟು ಮಾರ್ಕ್ ಲೈಕ್ ಮೀ ಇಟ್ ಸೆಲ್ಫ್. ಸೊ ವಿಚ್ ಆಲ್ ಆರ್ ದ ಫ್ರೂಟ್ಸ್ ವಿಚ್ ಇಸ್ ವೆರಿ ಗುಡ್ ಫಾರ್ ಹೆಲ್ತ್, ದೀಸ್ ಆಲ್ ಆರ್ ದ ಫ್ರೂಟ್ಸ್ ವಿಚ್ ಕೀಪ್ಸ್ ಅಸ್ ವೆರಿ ಹೆಲ್ದಿ ಆಸ್ ಐ ಟೋಲ್ಡ್ ಯು ಚಿಲ್ಡ್ರನ್. ಸೊ ಯು ಹ್ಯಾವ್ ಟು ಹ್ಯಾವ್ ಜಾಕ್ ಫ್ರೂಟ್, ಆರೆಂಜ್, ಪ್ರೊಮೋಗ್ರಾನೇಟ್. ಪ್ರೊಮೋಗ್ರಾನೇಟ್ ತಿಂದರೆ ರಕ್ತ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಅಲ್ವಾ. ಆಮೇಲೆ ಮ್ಯಾಂಗೋ, ಪ್ಲಮ್, ಗಾವಾ, ವಾಟರ್ ಮೆಲನ್, ಡ್ರ್ಯಾಗನ್ ಫ್ರೂಟ್, ದೀಸ್ ಆರ್ ಆಲ್ ವೆರಿ ವೆರಿ ಮಚ್ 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 ಇಂಪಾರ್ಟೆಂಟ್. ಇಟ್ಸ್ ವೆರಿ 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 ಇಂಪಾರ್ಟೆಂಟ್ ಟು ಅವರ್ ಹೆಲ್ತ್. ಸೊ ಯು ಹ್ಯಾವ್ ಟು ಟಾಪಿಕ್ಸ್ ದಟ್ ಈಸ್ ಸೇಮ್ ಆ ಆ್ಯಂಡ್ ಐ ಹ್ಯಾವ್ ಟೋಲ್ಡ್ ಯು ದಿ ಆನ್ಸರ್ಸ್ ಆಲ್ಸೋ ರೈಟ್. ಮದರ್ ಇಸ್ ಗಿವನ್ ಆ್ಯಂಡ್ ದ ಬೇಬೀಸ್ ಆರ್ ಆಲ್ಸೋ ಗಿವನ್ ಹಿಯರ್. ಸೊ ಯು ಹ್ಯಾವ್ ಟು ಮ್ಯಾಚ್ ಅಂತ ಹೇಳಿದ್ದೆ ನಿಮಗೆ. ಓಕೆ, ಸೊ ಯು ಹ್ಯಾವ್ ಟು ಮ್ಯಾಚ್ ಲೈಕ್ ದಿಸ್. ಆ್ಯಂಡ್ ದ ಸೆಕೆಂಡ್ ಟಾಪಿಕ್ ವಿ ಹ್ಯಾವ್ ಫ್ರೂಟ್ ಸಲಾಡ್. ಸೊ ಫ್ರೂಟ್ ಸಲಾಡಲ್ಲಿ ಯು ಡೋಂಟ್ ಹ್ಯಾವ್ ಎನಿ ಲೈಕ್ A1, 2, 3 ಆರ್ ಸಮಥಿಂಗ್, ಯು ಡೋಂಟ್ ಹ್ಯಾವ್ ಎನಿ ನಂಬರ್ಸ್ ಆರ್ ಎನಿ ಆಲ್ಫಾಬೆಟಿಕ್ ಲೆಟರ್ ಓವರ್ ದೇರ್. ಸೊ ಯು ಹ್ಯಾವ್ ಟು ಸೀ ದ ಇಮೇಜ್ ವಿಚ್ ಇಸ್ ಗಿವನ್ ಇನ್ ಸೈಡ್ ಹಿಯರ್ ಆ್ಯಂಡ್ ದೆನ್ ಯು ಹ್ಯಾವ್ ಟು ಮಾರ್ಕ್ ಹಿಯರ್ ಲೈಕ್ ದಿಸ್. ಸೊ ಯು ಹ್ಯಾವ್ ಮಾರ್ಕ್ ಯು ಕ್ಯಾನ್ ಸಿ ದಿಸ್ ರೈಟ್. ಸೊ ಯು ಹ್ಯಾವ್ ಟು ಟೇಕ್ ಅ ಪೆನ್ಸಿಲ್ ಆ್ಯಂಡ್ ಸ್ಟಾರ್ಟ್ ಮಾರ್ಕಿಂಗ್, ಯು ಹ್ಯಾವ್ ಟು ಡ್ರ್ಯಾಗ್ ಲೈನ್ ಲೈಕ್ ದಿಸ್. ಓಕೆ, ಈ ಹಣ್ಣಿನ ಈ ಹಣ್ಣು ಒಳಗಡೆ ಕೊಟ್ಟಿದ್ದಾರಲ್ಲ, ಈ ಹಣ್ಣಿನ ಒಂದು ಪೀಸ್ ಇಲ್ಲಿ ಇಟ್ಟಿದ್ದಾರೆ, ಇಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಅದು ಯಾವ್ಯಾವ ಹಣ್ಣಿದ ಒಂದೊಂದು ಭಾಗ ಅಂತ ಹೇಳಿ ನೀವು ಏನು ಮಾಡಬೇಕು, ಇಲ್ಲಿ ಮಾರ್ಕ್ ಮಾಡ್ತಾ ಹೋಗಬೇಕು. ಮಾರ್ಕ್ ಮಾಡೋದು ಹೆಂಗೆ ಅಂದರೆ, ಯು ಹ್ಯಾವ್ ಟು ಟೇಕ್ ಅ ಪೆನ್ಸಿಲ್ ಆ್ಯಂಡ್ ಸ್ಟಾರ್ಟ್ ಡ್ರಾಯಿಂಗ್ ಅ ಲೈನ್ ಲೈಕ್ ದಿಸ್. ಓಕೆನಾ, ಎಷ್ಟು ನೀಟಾಗಿದೆ ನೋಡಿ, ನಾನು ಹೇಳ್ದಂಗೆ ಕಚ್ಚೆಪುಚ್ಚಿ ಎಲ್ಲ ಮಾಡೋ ಹಾಗಿಲ್ಲ. ಓಕೆನಾ, ಸೊ ವೆಲ್, ಸೊ ದೀಸ್ ಆರ್ ದಿ ಟೂ ಟಾಪಿಕ್ಸ್ ವಿ ಹ್ಯಾವ್ ಲರ್ನ್ ಟುಡೇ ರೈಟ್. ಸೊ ಐ ಹೋಪ್ ಯು ಆಲ್ ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಆ್ಯಂಡ್ ಎಂಜಾಯ್ಡ್ ಆಲ್ಸೋ. ಸೊ ವಾಟ್ ಯು ಹ್ಯಾವ್ ಟು ಡೂ ಈಸ್ ರೈಟ್ ಡೌನ್ ದಿ ಆನ್ಸರ್ಸ್ ವೆರಿ ನೀಟ್ಲಿ ಇನ್ ದ ಟೆಕ್ಸ್ಟ್ ಬುಕ್. ಡೋಂಟ್ ಸ್ಕ್ರ್ಯಾಚ್, ಇಫ್ ಯು ಸ್ಕ್ರ್ಯಾಚ್ ದೆನ್ ಐ ಯು ಡೋಂಟ್ ಗೆಟ್ ಮಾರ್ಕ್ಸ್ ದಟ್ ಶೀಟ್. ಇಫ್ ಯು ಡೋಂಟ್ ಕೀಪ್ ಯುವರ್ ಟೆಕ್ಸ್ಟ್ ಬುಕ್ ಆರ್ ಬುಕ್ಸ್ ನೀಡ್ ಆ್ಯಂಡ್ ಯುವರ್ ಮಾರ್ಕ್ಸ್ ವಿಲ್ ಬಿ ಗಾನ್. ಸೊ ಚಿಲ್ಡ್ರನ್, ಹೋಪ್ ಯು ಆಲ್ ಹ್ಯಾವ್ ಎಂಜಾಯ್ಡ್ ದಿಸ್ ರೈಟ್. ಇಟ್ಸ್ ವೆರಿ ಟೇಸ್ಟಿ ಫ್ರೂಟ್ಸ್. ಸೊ ಯು ಹ್ಯಾವ್ ಟು ಆಲ್ವೇಸ್ ಈಟ್ ಫ್ರೂಟ್ಸ್, ಈಟಿಂಗ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಕೀಪ್ ಯು ಐಸ್ ಬ್ರೈಟ್. ಓಕೆ, ಆ್ಯಂಡ್ ರೆಸ್ಪಿರೇಟರ್ ಸಿಸ್ಟಮ್ ವಿಲ್ ಬಿ ಕ್ಲೀನ್, ಎವ್ರಿಥಿಂಗ್, ಬಾಡಿ ಪಾರ್ಟ್ಸ್ ವಿಲ್ ವರ್ಕ್ ವೆರಿ ನೀಟ್ಲಿ. ಇಫ್ ಯು ಡೋಂಟ್ ಈಟ್ ಸಚ್ ಆಲ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಇನ್ ಅ ಡೈಲಿ ರುಟೀನ್ ಪ್ರೊಸೆಸ್, ದೆನ್ ಯು ವಿಲ್ ಬಿ ವೆರಿ ಸಿಕ್ ಆಸ್ ಐ ಟೋಲ್ಡ್ ಯು. ಆ್ಯಂಡ್ ನೆವರ್ ಹ್ಯಾವ್ ದಿಸ್ ಜಂಕ್ ಫ್ರೂಟ್ಸ್, ಸ್ಟ್ರೀಟ್ ಫ್ರೂಟ್ಸ್. ಓಕೆ, ಲೈಕ್ ಪಾನಿಪುರಿ, ಪಾಸ್ತಾ, ಮ್ಯಾಗಿ. ಸೊ ಸ್ಟ್ರೀಟ್ ಫುಡ್ ಆ್ಯಂಡ್ ಜಂಕ್ ಫುಡ್ಸ್ ಆರ್ ನಾಟ್ ಅಲೌಡ್. ಯು ಹ್ಯಾವ್ ಟು ಹ್ಯಾವ್ ಇಟ್ ಬಟ್ ಲೈಟ್ಲಿ, ಒನ್ಸ್ ಇನ್ ಅ ಮಂತ್ ಆರ್ 2 ಮಂತ್ಸ್ ಒನ್ಸ್ ರೈಟ್ ಚಿಲ್ಡ್ರನ್. ಓಕೆ, ವೆಲ್ ದೆನ್,
ಫ್ರಮ್ ಟುಡೇ ಯು ಹ್ಯಾವ್ ಟು ಟೇಕ್ ಅಟ್ ಲೀಸ್ಟ್ ಒನ್ ಆ್ಯಪಲ್. ಆ್ಯಪಲ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಬೇರೆ ಯಾವುದಾದ್ರೂ ಹಣ್ಣನ್ನು ಒಂದು ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಗಟ್ ಇಟ್? ಆ್ಯಂಡ್ ಯು ಹ್ಯಾವ್ ಟು ಡ್ರಿಂಕ್ ಲಾಟ್ಸ್ ಆಫ್ ವಾಟರ್ ಚಿಲ್ಡ್ರೆನ್. ಗಟ್ ಇಟ್? ವೆಲ್ ದೆನ್ ಡಿಯರ್ ಸ್ಟೂಡೆಂಟ್ಸ್, ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿತ್ ದ ನೆಕ್ಸ್ಟ್ ವೆರಿ ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್ಸ್. ಓಕೆ, ಸೊ ವಿಲ್ ಡ್ಯಾನ್ಸ್ ಟುಗೆದರ್. ಯು ಹ್ಯಾವ್ ದ ಟಾಪಿಕ್ ಡ್ಯಾನ್ಸ್ ಡ್ಯಾನ್ಸ್, ರೈಟ್? ವಿಲ್ ಡ್ಯಾನ್ಸ್ ಟುಗೆದರ್ ಆ್ಯಂಡ್ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು ಡಿಯರ್ ಸ್ಟೂಡೆಂಟ್ಸ್.